ಹಾಯ್ ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾವು ಇವಾಗ ಕಳಸದಿಂದ ಹರಿಹರಪುರ ಕಡೆಗೆ ಹೊರಟಿರೋದು. ಯಾರ್ಯಾರು ಇನ್ನೂ ನಂದು ಕಳಸ ವ್ಲಾಗ್ ನೋಡಿಲ್ವೋ ಅದನ್ನು ದಯವಿಟ್ಟು ನೋಡಿ ಅಂತ ಹೇಳ್ತೀನಿ. ಕಳಸ ವ್ಲಾಗ್ ರೀಸೆಂಟ್ಲಿ ಅಪ್ಲೋಡ್ ಮಾಡಿತ್ತು, ಎಲ್ಲರೂ ಅದನ್ನು ನೋಡಿ ಆ್ಯಂಡ್ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಈಗ ನೀವು ನೋಡ್ತಿರೋದು ಇಲ್ಲಿ ವೈಟ್ ಕಲರ್ ಇರೋದು ಕಾಫಿದು ಹೂಗಳು, ತುಂಬಾ ಚೆನ್ನಾಗಿ ಪರಿಮಳ ಬೀರ್ಸಿತ್ತು. ಅದು ಇಡೀ ರೋಡ್ ಫುಲ್ಲು ಏನೋ ಒಂಥರ ಅದು ಕಾಫಿದು ಘಮ, ತುಂಬಾ ಚೆನ್ನಾಗಿತ್ತು. ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅದು, ನಾವು ಹೇಳಿದ್ರೆ ಅಷ್ಟು ಗೊತ್ತಾಗಲ್ಲ. ಸೊ ಎಲ್ಲರೂ ಇಲ್ಲಿಗೆ ಬನ್ನಿ, ವಿಸಿಟ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ರೋಡ್ಗಳು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಇಲ್ಲಿ ಮಧ್ಯ ಒಂದು ಸ್ವಲ್ಪ ಈ ಥರ ಹಂಪು ಅದು ಇದು ಇತ್ತು, ಅದು ಬಿಟ್ಟರೆ ಇಟ್ ವಾಸ್ ಆಲ್ ಗುಡ್. ಕಳಸದಿಂದ ಹರಿಹರಪುರ ರೀಚ್ ಆಗೋಕ್ಕೆ ನಮಗೆ 1.5 hours ಬೇಕಾಗುತ್ತೆ. ಆ್ಯಂಡ್ ನಮಗೇನು ಒಂಚೂರು ಪ್ರಯಾಣನೇ ಗೊತ್ತಾಗಿಲ್ಲ, ಬಿಕಾಸ್ ನಾವು ಅಲ್ಲಿಂದ ಅರೌಂಡ್ ಮಧ್ಯಾಹ್ನ ಹಂಗೆ ಹೊರಟಿದ್ದು ಆ್ಯಂಡ್ ಆರಾಮಾಗಿ ರೀಚ್ ಆದ್ವಿ. ವೆದರು ಅಷ್ಟೇ ತುಂಬ ಪೀಸ್ಫುಲ್ ಆಗಿತ್ತು ಅಂತ, ಏನು ಬಿಸಿಲಿರಲಿಲ್ಲ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಪ್ರಯಾಣ. ಇದೆಲ್ಲ ನೀವು ನೋಡ್ತಾ ಇರೋದು ಕಾಫಿ ಮತ್ತು ಟೀ ಎಸ್ಟೇಟ್ಸ್. ಆ್ಯಂಡ್ ನಾವೀಗ ಫೈನಲಿ ಹರಿಹರಪುರ ರೀಚ್ ಆದ್ವಿ. ಇದ್ರದ್ದು ಮೇನ್ ಗೋಪುರ ಇದು, ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮಿ ನರಸಿಂಹ ಪೀಠ ಅಂತ ಕರೀತಾರೆ ಇದನ್ನು. ಇಲ್ಲಿ ಯಾರು ಉಳ್ಕೋಬೇಕು ಅಂದರೆ ವಸತಿ ಗೃಹ ಸಹ ಇದೆ. ಸೊ ಅಲ್ಲಿ ಅನುಕೂಲ ಚೆನ್ನಾಗಿದೆ, ನೀವು ಯಾರು ಬಂದರೆ ಉಳ್ಕೊಳ್ಳೋಕ್ಕೆ ಇಲ್ಲಿ ವ್ಯವಸ್ಥೆ ಸಹ ಮಾಡ್ತಾರೆ. ಹರಿಹರಪುರ ಇರೋದು ತುಂಗಾ ನದಿ ದಂಡೆ ಮೇಲೆ. ಹರಿಹರಪುರನ ದಕ್ಷ ಕ್ಷೇತ್ರ ಅಂತ ಸಹ ಕರೀತಾರೆ. ಪ್ರಜಾಪತಿ ದಕ್ಷ ಇಲ್ಲಿ ಮಹಾಯಜ್ಞ ಮಾಡಿದ್ರು ಆ್ಯಂಡ್ ಅಲ್ಲಿ ಪರಮೇಶ್ವರ ಬಂದು ಯಜ್ಞದ ಇಂದ ಇಲ್ಲಿ ಎಲ್ಲರಿಗೂ ಆಶೀರ್ವಾದ ಮಾಡಿದ್ರು ಅಂತ ಸಹ ಪ್ರತೀತಿ ಇದೆ. ಈ ಕ್ಷೇತ್ರನ ಅಗಸ್ತ್ಯ ಮುನಿಗಳ ತಪೋಭೂಮಿ ಅಂತ ಸಹ ಕರೀತಾರೆ. ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವರು ಪ್ರತ್ಯಕ್ಷ ಆಗಿ ಅವರಿಗೆ ಆಶೀರ್ವಾದ ಮಾಡಿದ್ರು ಅಂತ ಸಹ ಇಲ್ಲಿ ಪ್ರತೀತಿ ಇದೆ. ಅದಕ್ಕೋಸ್ಕರ ಅಂತ ಇಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದೇವಾಲಯ ಸಹ ಇದೆ. ಇಲ್ಲಿ ಪ್ರತಿದಿನ 3 ಹೊತ್ತುವೆ ಅನ್ನದಾನ ನಡೆಯುತ್ತೆ. ಸೊ ನೀವು ಯಾವಾಗ ಬಂದರೂ ಇಲ್ಲಿ ಖಾಲಿ ಹೋಗಂಗಿಲ್ಲ, ಆರಾಮಾಗಿ ನೀವು ಪ್ರಸಾದ ಸ್ವೀಕಾರ ಮಾಡಿ ಹೋಗ್ಬೋದು. ದೇವಸ್ಥಾನ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 6:30 ಮಧ್ಯಾಹ್ನ 1 ಗಂಟೆ ತನಕ ಆ್ಯಂಡ್ ಸಂಜೆ 4 ಗಂಟೆಯಿಂದ 8 ಗಂಟೆ ತನಕ ತೆಗೆದಿರುತ್ತೆ. ಈಗ ನೀವು ನೋಡ್ತಿರೋದು ಮೇನ್ ಟೆಂಪಲ್. ಇಲ್ಲಿ ಶ್ರೀ ಆದಿಶಂಕರಾಚಾರ್ಯರು ಅವರು ದಕ್ಷಿಣ ಯಾತ್ರೆ ಸಮಯದಲ್ಲಿ ಇಲ್ಲಿ ಬಂದು ಅವರು ನೆಲೆಸಿದ್ರು. ಅವರು ಇಲ್ಲಿ ಶ್ರೀಚಕ್ರ ಯಂತ್ರೋದ್ಧಾರವನ್ನು ಮಾಡಿ ಅದರ ಮೇಲೆ ಶಾರದಾ ಪರಮೇಶ್ವರಿ ದೇವಿಯ ವಿಗ್ರಹವನ್ನು ಸಹ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಅಕ್ಷರಾಭ್ಯಾಸ, ಹಲವಾರು ಹೋಮ ಹವನಗಳು ನಡೆಯುತ್ತೆ. ಯಾಕೆ ಅಂದರೆ ಇಲ್ಲಿ ಪ್ರಜಾಪತಿ ದಕ್ಷ ಯಜ್ಞ ಮಾಡಿರೋದ್ರಿಂದ ಇಲ್ಲಿ ನೀವು ಯಾವುದೇ ಥರದ ಹೋಮ ಹವನಗಳು ಮಾಡಿದ್ರೆ ಅದಕ್ಕೆ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಚಂಡಿ ಹೋಮ, ಆಮೇಲೆ ಯಾವುದೇ ಶಾಂತಿಗಳನ್ನು ಸಹ ಇಲ್ಲಿ ಬಂದು ಮಾಡ್ಕೊಂಡು ಹೋಗ್ತಾರೆ ಜನಗಳು. ದೇವಸ್ಥಾನ ತುಂಬಾ ಚೆನ್ನಾಗೇ ಕಟ್ಟಿದ್ದಾರೆ, ಆರ್ಟಿಸ್ಟಿಕ್ ಆಗಿದೆ. ಈ ಸುಂದರವಾದ ದೇವಾಲಯನ ಕಟ್ಟೋದಕ್ಕೆ ಸುಮಾರು 10 ವರ್ಷ ತಗೊಳ್ತು. ಒಳಗಡೆ ಫೋಟೋಗ್ರಫಿ ಅಲೋಡ್ ಇರಲಿಲ್ಲ. ಆ್ಯಂಡ್ ಇವಾಗ ನೀವು ನೋಡ್ತಾ ಇರೋದು ಶಾರದಾ ಪರಮೇಶ್ವರಿ ದೇವಸ್ಥಾನ ಮತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ಎಲ್ಲರಿಗೂ ತಾಯಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಟೇಕ್ ಕೇರ್.